ಬಿಜೆಪಿ ಮಾಜಿ ಕಾರ್ಪೊರೇಟರ್ ಹಂತಕರ ಮೇಲೆ ಶೂಟ್ ಔಟ್ ಆಗಿದೆ ಪಾತಕಿ ಪೀಟರ್ ಮತ್ತು ಸೂರ್ಯನಿಗೆ ಪೊಲೀಸರು ಗುಂಡೇಟು ಹಾಕಿದ್ದಾರೆ ಇಬ್ಬರು ಪಾತಕಿಗಳನ್ನು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ ಕಮಾಕ್ಷಿಪಾಳ್ಯದಲ್ಲಿ ಪಾತಕಿಗಳಿಗೆ ಪೊಲೀಸರು ಫೈರಿಂಗ್ ಮಾಡಿದ್ದಾರೆ ಪೀಟರ್ನ ಸಹಚರರು ಕೊಟ್ಟ ಮಾಹಿತಿಯನ್ನು ಆಧರಿಸಿ ಪೊಲೀಸರು ಬೇಟೆ ಆಡಿದ್ರು ಹತ್ಯೆ ನಡೆದ 24 ಗಂಟೆಯಲ್ಲಿ ಪೊಲೀಸರು ಈ ಪಾತಕರನ್ನ ಕಂಡು ಹಿಡಿಯುವಲ್ಲಿ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ ಉಪಾರಪೇಟೆ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಈ ಕಾರ್ಯಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು 24 ಗಂಟೆಯ ಒಳಗಾಗಿ ಈ ಪಾತಕಿಗಳನ್ನು ಹೆಡೆಮುರಿ ಕಟ್ಟುವಂತ ಶಪಥವನ್ನ ಮಾಡಲಾಗಿದ್ದು ಫೈನಲಿ ಪಾತಕಿಗಳಾದಂತಹ ಪೀಟರ್ ಮತ್ತು ಸೂರ್ಯ ಇಬ್ಬರನ್ನು ಕೂಡ ಪೊಲೀಸರು ತಮ್ಮ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ ಈ ಸಂದರ್ಭದಲ್ಲಿ ಎಸ್ಕೇಪ್ ಆಗಲು ಪ್ರಯತ್ನ ನಡೆಸಿದಂತಹ ಪೀಟರ್ನ ಕಾಲಿಗೆ ಗುಂಡೇಟು ತಗಲಿದೆ ಸೂರ್ಯನ ಕಾಲಿಗೂ ಕೂಡ ಗುಂಡೇಟು ತಗಲಿದೆ ಖಾಸಗಿ ಆಸ್ಪತ್ರೆಗೆ ಈಗ ಅವರನ್ನ ಶಿಫ್ಟಿಂಗ್ ಮಾಡೋ ಮೂಲಕ ಪ್ರಾಥಮಿಕವಾಗಿ ಆ ಒಂದು ಫೈರಿಂಗ್ ಆಗಿರೋ ಕಾರಣದಿಂದಾಗಿ ಒಂದು ಟ್ರೀಟ್ಮೆಂಟ್ ಕೊಡಿಸ್ತಾರೆ ಆ ನಂತರದಲ್ಲಿ ಕಸ್ಟಡಿಗೆ ಪಡೆದುಕೊಂಡು ವಿಚಾರಣೆಯನ್ನ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಡೆಸ್ತಾರೆ ಉಪ್ಪಾರಪೇಟೆ ಕಾಟನ್ ಪೇಟೆ ಇನ್ಸ್ಪೆಕ್ಟರ್ ಚಿದಾನಂದ ಮೂರ್ತಿ ಇಂದ ಫೈರಿಂಗ್ ಅನ್ನ ಮಾಡಲಾಗಿದೆ ಸೋ ಫೈರಿಂಗ್ ಸಂದರ್ಭ ಇಬ್ಬರು ಕಾಲಿಗೂ ಕೂಡ ಗುಂಡೇಟು ತಗಲಿದೆ ಇಬ್ಬರು ಎಸ್ಕೇಪ್ ಆಗಲಿಕ್ಕೆ ಪ್ರಯತ್ನ ನಡೆಸಿದ್ದಾರೆ ಆ ಕಾರಣದಿಂದಾಗಿ ಪೊಲೀಸರು ಅವರಿಗೆ ಗುಂಡೇಟನ್ನ ಹಾರಿಸಿದ್ದಾರೆ ಸೋ ಈಗ ಫೈನಲಿ ಅವರಿಬ್ಬರನ್ನು ಕೂಡ ವಶಕ್ಕೆ ಪಡೆಯುವ ಮೂಲಕವಾಗಿ 24 ಗಂಟೆಯ ಒಳಗಾಗಿ ಪಾತಕಿಗಳನ್ನ ಹಿಡಿದಂತೆ ಆಯಿತು ಹತ್ಯೆ ನಡೆದ 24 ಗಂಟೆಯಲ್ಲಿ ಪೊಲೀಸರಿಂದ ಪಾತಕಿಗಳ ಭೇಟಿಯಾಗಿದೆ ಇಬ್ಬರನ್ನು ವಶಕ್ಕೆ ಪಡೆದಿದ್ದಾರೆ ಒಂದು ಕಡೆಯಲ್ಲಿ ಈಗಾಗಲೇ ಮಾಜಿ ಕಾರ್ಪೊರೇಟರ್ ರೇಖಾ ಕದ್ರೇಶ್ ಅವರ ಅಂತ್ಯ ಸಂಸ್ಕಾರವೆಲ್ಲವೂ ಕೂಡ ಜರುಗಿದೆ ಮಗದೊಂದು ಕಡೆಯಲ್ಲಿ ಅದರ ಬೆನ್ನಲ್ಲೇ ಆರೋಪಿ ಪೀಟರ್ ಮತ್ತು ಸೂರ್ಯ ಇಬ್ಬರು ಕೂಡ ತಲೆಮರೆಸಿಕೊಂಡಿದ್ರು ಈ ಒಂದು ಘಟನೆಯ ನಂತರದಲ್ಲಿ ಆದರೆ ಸಹಚರನ್ನ ವಶಕ್ಕೆ ಪಡೆಯುವ ಮೂಲಕ ಪೊಲೀಸರು ತನಿಖೆಯನ್ನ ಆರಂಭ ಮಾಡಿದ್ರು ಸಹಚರರು ಕೊಟ್ಟಂತಹ ಮಾಹಿತಿಯನ್ನ ಆಧರಿಸಿ ಪೀಟರ್ ಮತ್ತು ಸೂರ್ಯ ಇಬ್ಬರನ್ನು ಕೂಡ ಪೊಲೀಸರು ಪತ್ತೆ ಹಚ್ಚುವಲ್ಲಿ ಸಾಧ್ಯವಾಗಿದೆ ಈ ಸಂದರ್ಭದಲ್ಲಿ ಮಾಹಿತಿಯನ್ನ ಅರ್ಥಂತಹ ಪೀಟರ್ ಮತ್ತು ಸೂರ್ಯ ಅಲ್ಲಿಂದ ಎಸ್ಕೇಪ್ ಆಗಲಿಕ್ಕೆ ಪ್ರಯತ್ನವನ್ನ ನಡೆಸಿದ್ದಾರೆ ಆದರೆ ಪೊಲೀಸರು ಹೇಗೆ ಆಗಲಿ ಅವರನ್ನ ಹಿಡಿಬೇಕು ಅನ್ನುವಂತಹ ಶಪಥವನ್ನ ಮಾಡಿದ ಹಿನ್ನೆಲೆಯಲ್ಲಿ ಮಾಜಿ ಕಾರ್ಪೊರೇಟರ್ ಪಾತಕಿಗಳ ಮೇಲೆ ಶೂಟ್ ಔಟ್ ಮಾಡಿ ವಶಕ್ಕೆ ಪಡೆದುಕೊಂಡಿದ್ದಾರೆ ಬಂಧನದ ವೇಳೆ ಪೊಲೀಸರ ಮೇಲೂ ಕೂಡ ಅಟ್ಯಾಕ್ ಮಾಡಿದ್ದಾರೆ ಇಬ್ಬರು ಕೂಡ ಸೂರ್ಯ ಮತ್ತು ಪೀಟರ್ ಪೊಲೀಸರು ಮಾಹಿತಿಯನ್ನು ಆಧರಿಸಿ ಅವರನ್ನ ಹಿಡಿಲಿಕ್ಕೆ ಹೋದಂತಹ ಸಂದರ್ಭದಲ್ಲಿ ಡ್ರ್ಯಾಗರ್ನಿಂದ ಪೊಲೀಸರ ಮೇಲೆ ಹಲ್ಲೆ ಮಾಡಲಿಕ್ಕೆ ಮುಂದಾಗಿದ್ದಾರೆ ಆ ಕಾರಣಕ್ಕಾಗಿ ಪೊಲೀಸರು ಗುಂಡು ಹಾರಿಸೋ ಮೂಲಕವಾಗಿ ಇಬ್ಬರನ್ನ ವಶಕ್ಕೆ ಪಡೆದಿದ್ದಾರೆ ಸೊ ಇಬ್ಬರು ಕೂಡ ಪರಾರಿ ಆಗಲಿಕ್ಕೆ ಪ್ರಯತ್ನವನ್ನು ನಡೆಸಿದ್ರು ಅದರ ಬೆನ್ನಲ್ಲೇ ಅವರು ಎಲ್ಲಿದ್ದಾರೆ ಏನು ಎಲ್ಲ ಮಾಹಿತಿಗಳನ್ನು ಪಡೆಯುವ ಮೂಲಕವಾಗಿ ಕಾರ್ಯಾಚರಣೆಗೆ ಇಳಿದಂತಹ ಪೊಲೀಸರು ಖಚಿತ ಮಾಹಿತಿಯನ್ನು ಆಧರಿಸಿ ಇಬ್ಬರನ್ನು ಕೂಡ ಹಿಡಿದಿದ್ದಾರೆ ಮಾಗಡಿ ರಸ್ತೆ ಕಾಮಾಕ್ಷಿಪಾಳ್ಯದಲ್ಲಿ ಇಬ್ಬರನ್ನು ಕೂಡ ಹಿಡಿಯಲಾಗಿದೆ ಎನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ ಪೊಲೀಸರು ಬಂಧನಕ್ಕೆ ಮುಂದಾದಂತಹ ಸಂದರ್ಭದಲ್ಲಿ ಎಸ್ಕೇಪ್ ಆಗಲಿಕ್ಕೆ ಮುಂದಾಗಿದ್ರು ಜೊತೆಗೆ ಪೊಲೀಸರ ಮೇಲೂ ಕೂಡ ಅಟ್ಯಾಕ್ ಮಾಡಲಿಕ್ಕೆ ಇಬ್ಬರು ಪ್ರಯತ್ನವನ್ನು ನಡೆಸಿದ್ರು ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ ಸೊ ಅನಂತರದಲ್ಲಿ ಪೊಲೀಸರು ಗುಂಡನ ಹಾರಿಸೋ ಮೂಲಕ ಇಬ್ಬರು ಆರೋಪಿಗಳಾದಂತಹ ಪೀಟರ್ ಮತ್ತು ಸೂರ್ಯ ಇಬ್ಬರನ್ನು ವಶಕ್ಕೆ ಪಡೆದಿದ್ದಾರೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ ನರಸಿಂಹಮೂರ್ತಿ ಪೀಟರ್ ಮತ್ತು ಸೂರ್ಯ ಎಲ್ಲಿ ಅಡಗಿಕೊಳ್ತಿದ್ರು ಆ ಸಂದರ್ಭದಲ್ಲಿ ಏನೆಲ್ಲ ಆಗಿದೆ ದಿವ್ಯಾ ಈ ಪ್ರಕರಣದಲ್ಲಿ ರೇಖಾ ಕದ್ರೇಶ್ ಅವರ ಹತ್ಯೆ ಪ್ರಕರಣದಲ್ಲಿ ಇಬ್ಬರು ಆರೋಪಿಗಳು ಕಾಮಾಕ್ಷಿ ಪಳ್ಳದ ಒಂದು ಗುಡ್ಡೆ ಬಯಲಿದೆ ಅಂದ್ರೆ ಒಂದು ಪೂಜಾ ಚೌಟ್ರಿ ಅಂತಿದೆ ಆ ಚೌಟ್ರಿಯ ಹಿಂಭಾಗ ಸಾಕಷ್ಟು ಕಗ್ಗತ್ತಲ ಪ್ರದೇಶ ಗಂಟೆಗಳು ಬೆಳೆದಿರ್ತಕ್ಕಂತಹ ಒಂದ್ ರೀತಿ ಜನ ನಿಬಿಡ ಜನರು ಇಲ್ದಿರ್ತಕ್ಕಂತಹ ಪ್ರದೇಶ ಅದು ಆ ಪ್ರದೇಶದಲ್ಲಿ ಅವಿತುಕೊಂಡಿರುವ ಬಗ್ಗೆ ಪೊಲೀಸರಿಗೆ ಒಂದು ಮಾಹಿತಿ ಸಿಕ್ಕಿರುತ್ತೆ ಹೀಗಾಗಿಯೇ ವಿಶೇಷ ತಂಡವನ್ನ ರಚನೆ ಮಾಡಿದಂತಹ ಪೊಲೀಸರು ಇಬ್ಬರನ್ನ ಹುಡುಕಿ ಇಲ್ಲಿ ಇದ್ದಾರೆ ಅಂತೇಳಿ ಅವರನ್ನ ಹುಡುಕಿ ಹೊರಟಂತಹ ಸಂದರ್ಭದಲ್ಲಿ ಪೊಲೀಸರ ಮೇಲೆ ಡ್ರ್ಯಾಗರ್ನಿಂದ ಹಲ್ಲೆಗೆ ಪ್ರಯತ್ನವನ್ನ ಪಡ್ತಾರೆ ಹೀಗಾಗಿಯೇ ಪೊಲೀಸರು ಮೊದಲಿಗೆ ಎಲ್ಲ ಗಾಳಿಯಲ್ಲಿ ಗುಂಡನ್ನ ಹಾರಿಸಿ ಅರೆಸ್ಟ್ ಆಗುವಂತ ಸೂಚನೆಯನ್ನ ಕೊಡ್ತಾರೆ ಆದ್ರೂ ಕೂಡ ಪೊಲೀಸರ ಮೇಲೆ ಹಲ್ಲೆಯನ್ನ ಮಾಡಿದ್ರಿಂದ ಇನ್ಸ್ಪೆಕ್ಟರ್ ಇಬ್ಬರು ಇನ್ಸ್ಪೆಕ್ಟರ್ಗಳು ಇಬ್ಬರು ಆರೋಪಿಗಳ ಕಾಲಿಗೆ ಗುಂಡನ ಇಕ್ಕಿದ್ದಾರೆ ಒಂದು ಸೂರ್ಯ ಏನಿದ್ದಾನೆ ಈತ ಪ್ರಕರಣದ ಒಬ್ಬ ಆರೋಪಿ ಈ ಸೂರ್ಯನ ಎಡಗಾಲಿಗೆ ಗುಂಡನ ಪೊಲೀಸರು ಹೊಡೆದ್ರೆ ಮತ್ತೊಬ್ಬ ಪ್ರಮುಖ ಆರೋಪಿ ಈ ಪ್ರಕರಣದ ಕಿಂಗ್ ಪಿನ್ ಪೀಟರ್ನ ಬಲಗಾಲಿಗೆ ಗುಂಡನ ಪೊಲೀಸರು ಹೊಡೆದಿದ್ದಾರೆ ಕಾಟನ್ಪೇಟೆ ಇನ್ಸ್ಪೆಕ್ಟರ್ ಚಿದಾನಂದ ಮೂರ್ತಿ ಮತ್ತೆ ಉಪ್ಪಾರ್ಪೇಟೆ ಪೊಲೀಸ್ ಇನ್ಸ್ಪೆಕ್ಟರ್ ಶಿವಸ್ವಾಮಿ ಈ ಇಬ್ಬರು ಕೂಡ ತಮ್ಮ ಸರ್ವಿಸ್ ರಿವಾಲ್ವರ್ ನಿಂದ ಫೈರಿಂಗ್ ಅನ್ನ ಮಾಡಿರೋ ಕಾಲಿಗೆ ಗುಂಡನ ಇಕ್ಕಿ ಗುಂಡನ ಹಾರಿಸಿ ಅವ್ರನ್ನ ಅರೆಸ್ಟ್ ಮಾಡುವ ಕೆಲಸವನ್ನ ಮಾಡಲಾಗಿದೆ ಮತ್ತೆ ಅವ್ರನ್ನ ಕೂಡಲೇ ಹತ್ತಿರದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸುವ ಕೆಲಸವನ್ನ ಸಹ ಮಾಡ್ತಿದ್ದಾರೆ ದಿವ್ಯಾ
ಸೊ ಅಂದ್ರೆ ಈ ಇವರೆಲ್ಲಿದ್ರು ಏನು ಅನ್ನೋದು ನಂತರದಲ್ಲಿ ಘಟನೆ ನಂತರದಲ್ಲಿ ಎಲ್ಲ ಈ ಆರೋಪಿಯ ಜೊತೆಗಿದ್ದಂಥವ್ರಿಗೆ ನಿಖರ ಮಾಹಿತಿ ಇತ್ತು. ಸೊ ಆ ಮಾಹಿತಿಯನ್ನ ಆಧರಿಸಿ ಹೋಗಿರೋದಲ್ವಾ ನರಸಿಂಹಮೂರ್ತಿ? ದಿವ್ಯಾ, ಈ ಪ್ರಕರಣದಲ್ಲಿ ನಿನ್ನೆಯಿಂದ ಸುಮಾರು 8 ಪೊಲೀಸ್ ಇನ್ಸ್ಪೆಕ್ಟರ್ಗಳು ಇವರ ಹುಡುಕಾಟವನ್ನ ನಡೆಸಿದ್ರು. ಈಗಾಗಲೇ ಡಿಸಿಪಿ ಸಂಜೀವ್ ಪಾಟೀಲ್ ರವರು ಸುಮಾರು 4 ತಂಡಗಳನ್ನ ರಚನೆ ಮಾಡಿದ್ರು. ಇವರು ಎಲ್ಲಿದ್ದಾರೆ ಅಂತ ಹೇಳಿ ಪತ್ತೆ ಮಾಡಬೇಕು ಅಂತ ಹೇಳಿ ಒಬ್ಬಾತನನ್ನ ಬೆಳಿಗ್ಗೆ ಹೊಸೂರು ರಸ್ತೆಯ ಹೊಸಕೂರು ಬಳಿ ಅವ್ರನ್ನ ಒಬ್ಬನನ್ನ ಸೆಕ್ಯೂರ್ ಮಾಡುವ ಕೆಲಸವನ್ನ ಮಾಡಲಾಗಿತ್ತು. ಅದು ಸ್ಟೀಫನ್ ಅಂತ ಹೇಳಿ ಗೊತ್ತಾಗ್ತಿದೆ. ಸ್ಟೀಫನ್ ಕೊಟ್ಟಂತಹ ಮಾಹಿತಿಯ ಆಧಾರದ ಮೇಲೆ ಇವರು ಕಾಮಾಕ್ಷಿ ಪಳ್ಳಿಯದ ಒಂದು ಗುಡ್ಡೆ ಪ್ರದೇಶದಲ್ಲಿದ್ದಾರೆ ಅಂತ ಹೇಳಿ ಗೊತ್ತಾಗಿದೆ. ಹೀಗಾಗಿಯೇ ಕಾಮಾಕ್ಷಿ ಪಳ್ಳಿಯದ ಗುಡ್ಡೆ ಬಯಲು ಪ್ರದೇಶದಲ್ಲಿ ಇವರು ಒಯ್ದುಕೊಂಡಿರ್ತಕ್ಕಂತಹ ಮಾಹಿತಿಯನ್ನ ಆಧರಿಸಿ ಇನ್ಸ್ಪೆಕ್ಟರ್ಗಳು ಇವರನ್ನ ಅರೆಸ್ಟ್ ಮಾಡೋದಕ್ಕೆ ತೆರಳ್ತಾರೆ. ಈ ಸಂದರ್ಭದಲ್ಲಿ ಅವರು ಆರೋಪಿಗಳು ಪೊಲೀಸರ ಮೇಲೆಯೇ ಹಲ್ಲೆಗೆ ಮುಂದಾಗಿದ್ದಾರೆ. ಡ್ರಾಗರ್ ನಿಂದ ಅವರಿಗೆ ಚುಚ್ಚಿದ್ದಾರೆ. ಹೀಗಾಗಿಯೇ ಆತ್ಮರಕ್ಷಣೆಗಾಗಿ ಪೊಲೀಸರು ಇಬ್ಬರ ಕಾಲಿಗೆ ಗುಂಡನ್ನ ಹಾರಿಸಿ ಅರೆಸ್ಟ್ ಮಾಡುವ ಕೆಲಸವನ್ನ ಮಾಡಿದ್ದಾರೆ ದಿವ್ಯಾ. ಸೊ ಪೊಲೀಸರಿಗೆ ಏನಾದರೂ ಗಾಯಗಳಾಗಿದೆಯಾ? ಇಬ್ಬರು ಕಾನ್ಸ್ಟೇಬಲ್ಗಳ ಎಡಗೈಗೆ ಗಾಯವಾಗಿದೆ ಅಂತ ಹೇಳಿ ತಿಳಿದು ಬರ್ತಿದೆ. ಹೀಗಾಗಿ ಆ ಕಾನ್ಸ್ಟೇಬಲ್ಗಳಿಗೂ ಕೂಡ ಈಗ ಹತ್ತಿರದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಿಸುವ ಕೆಲಸವನ್ನ ಪೊಲೀಸರು ಮಾಡ್ತಿದ್ದಾರೆ. ಈ ಪ್ರಕರಣದಲ್ಲಿ ಈ ಮೂವರು ಬಾಡಿ ಗಾರ್ಡ್ಗಳಂತಿದ್ದಂತಹ ಪೀಟರ್ ಇರ್ಬೋದು, ಸೂರ್ಯ ಇರ್ಬೋದು, ಮತ್ತೆ ಸ್ಟೀಫನ್ ಇರ್ಬೋದು, ಈ ಮೂವರನ್ನ ಈಗಾಗಲೇ ಅರೆಸ್ಟ್ ಮಾಡುವ ಕೆಲಸವನ್ನ ಮಾಡಲಾಗಿದೆ. ಮತ್ತೆ ಈ ಪೀಟರ್ ಮತ್ತೆ ಸೂರ್ಯ ಈ ಇಬ್ಬರು ಕೂಡ ಕಾಟನ್ಪೇಟೆ ಪೊಲೀಸ್ ಠಾಣೆಯ ರೌಡಿ ಶೀಟರ್ಗಳು. ಈ ಹಿಂದೆ ಇವರ ಮೇಲೆ ಕೊಲೆ ಪ್ರಕರಣಗಳು ದಾಖಲಾಗಿದ್ದಾವೆ, ಡಕಾಯಿತಿ ಪ್ರಕರಣಗಳು ದಾಖಲಾಗಿದ್ದಾವೆ. ಇವರನ್ನ ಮತ್ತೆ ನಿನ್ನೆ ಅವರು ಈ ಮಾಜಿ ಕಾರ್ಪೊರೇಟರ್ ಅನ್ನ ಕೊಲ್ಲುವ ದುಸ್ಸಾಹಸಕ್ಕೆ ಕೂಡ ಕೈ ಹಾಕಿ ಆಕೆಯನ್ನ ಒಬ್ಬ ಹೆಣ್ಣು ಮಗಳು ಅನ್ನೋದನ್ನು ನೋಡದೆ ಸುಮಾರು 17 ಬಾರಿ ಚಾಕುವಿನಿಂದ ಇರಿದು ಕೊಲೆಯನ್ನ ಮಾಡಿದ್ರು. ಹೀಗಾಗಿಯೇ ಈ ಇಬ್ಬರನ್ನ ಇವತ್ತು ಪೊಲೀಸರು ಅರೆಸ್ಟ್ ಮಾಡುವ ಸಂದರ್ಭದಲ್ಲಿ ಈ ಇಬ್ಬರ ಕಾಲಿಗೆ ಗುಂಡಿಟ್ಟು ಇದೀಗ ಅರೆಸ್ಟ್ ಮಾಡುವ ಕೆಲಸವನ್ನ ಮಾಡಿದ್ದಾರೆ. ಮಾಜಿ ಕಾರ್ಪೊರೇಟರ್ ರೇಖಾ ಕದ್ರೀಶ್ ಅವರ ಹತ್ಯೆಯ ಬಳಿಕ ಡ್ರ್ಯಾಗರ್ ಅನ್ನ ತೆಗೆದುಕೊಂಡು ಹೋಗಿದ್ದಂತಹ ಪೀಟರ್ ಮತ್ತು ಸೂರ್ಯ ಕಾಮಾಕ್ಷಿ ಪಾಳ್ಯದ ಪೂಜಾ ಕಲ್ಯಾಣ ಮಂಟಪದ ಹಿಂಭಾಗದಲ್ಲಿ ಅಡಗಿ ಕುಳಿತಿದ್ರು. ಪೊಲೀಸರು ಕಾರ್ಯಾಚರಣೆ ನಡೆಸಿ ಸ್ಥಳಕ್ಕೆ ಹೋದಂತಹ ಸಂದರ್ಭದಲ್ಲಿ ಸರೆಂಡರ್ ಆಗ್ಲಿಕ್ಕೆ ಮೊದಲು ತಿಳಿಸಿದ್ದಾರೆ. ಆದರೆ ಅದಕ್ಕೆ ಪ್ರತಿರೋಧವನ್ನು ವ್ಯಕ್ತಪಡಿಸುವ ಮೂಲಕವಾಗಿ ಅದೇ ಡ್ರ್ಯಾಗರ್ನಿಂದ ಪೊಲೀಸ್ ಕಾನ್ಸ್ಟೇಬಲ್ಗಳ ಮೇಲೂ ಕೂಡ ಅಟ್ಯಾಕ್ ಅನ್ನು ಮಾಡಿದ್ದಾರೆ. ಆತ್ಮರಕ್ಷಣೆಗಾಗಿ ಪೊಲೀಸರು ನಂತರದಲ್ಲಿ ಇಬ್ಬರು ಆರೋಪಿಗಳ ಕಾಲಿಗೆ ಗುಂಡನ್ನು ಹಾರಿಸೋ ಮೂಲಕ ತಮ್ಮ ವಶಕ್ಕೆ ಪಡೆದಿದ್ದಾರೆ ಪೀಟರ್ ಮತ್ತು ಸೂರ್ಯನನ್ನ. ಇದೀಗ ಖಾಸಗಿ ಆಸ್ಪತ್ರೆಯೊಂದರಲ್ಲಿ ಅವರಿಗೆ ಚಿಕಿತ್ಸೆಯನ್ನು ಕೊಡಿಸ್ತಾ ಇದ್ದು ನಂತರದಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಪೂರ್ಣ ತನಿಖೆಯನ್ನು ಕೈಗೆತ್ತಿಕೊಳ್ತಾರೆ. ಘಟನೆ ನಡೆದು 24 ಗಂಟೆಯ ಒಳಗಾಗಿ ಪೊಲೀಸರು ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಪಾತಕಿ ಪೀಟರ್ ಮತ್ತು ಸೂರ್ಯನಿಗೆ ಪೊಲೀಸರು ಗುಂಡೇಟು ಹಾರಿಸಿದ್ರ ಪರಿಣಾಮವಾಗಿ ಈಗ ಸಣ್ಣ ಗಾಯದೊಂದಿಗೆ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇದರ ಜೊತೆಗೆ ಪೊಲೀಸರಿಗೂ ಕೂಡ ಡ್ರ್ಯಾಗರ್ನಿಂದ ಅಟ್ಯಾಕ್ ಮಾಡಿದ್ರ ಹಿನ್ನೆಲೆಯಲ್ಲಿ ಗಾಯಗಳಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಕಾಮಾಕ್ಷಿ ಪಾಳ್ಯದಲ್ಲಿ ಇಬ್ಬರು ಕೂಡ ಅಡಗಿ ಕೊಳ್ತಿದ್ರು. ಸೊ ಆ ಮಾಹಿತಿಯನ್ನ ಪಡೆದುಕೊಂಡಂತಹ ಪೊಲೀಸರು ಸ್ಥಳಕ್ಕೆ ಹೋದಂತಹ ಸಂದರ್ಭದಲ್ಲಿ ಇಬ್ಬರೂ ಕೂಡ ಕಾಮಾಕ್ಷಿ ಪಾಳ್ಯದ ಪೂಜಾ ಕಲ್ಯಾಣ ಮಂಟಪದಲ್ಲಿ ಇದ್ರು ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ. ಮತ್ತಷ್ಟು ಮಾಹಿತಿ ಪಡೆಯೋಣ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿಯಿಂದ. ನರಸಿಂಹಮೂರ್ತಿ, ಪೊಲೀಸರು ಒಂದು ತೀರ್ಮಾನವನ್ನ ಮಾಡಿದ್ರು, ಘಟನೆ ನಡೆದ 24 ಗಂಟೆಯ ಒಳಗಾಗಿ ನಾವು ಅರೆಸ್ಟ್ ಮಾಡಲೇಬೇಕು ಅಂತ. ಸೊ ಅದಕ್ಕೆ ಪೂರಕವಾಗಿ ಏನೆಲ್ಲ ಸಾಥ್ ಕೊಟ್ಟಿದೆ ಇವರನ್ನ ಬಂಧಿಸುವಲ್ಲಿ? ದಿವ್ಯಾ, ಪ್ರಕರಣದಲ್ಲಿ ಪ್ರಮುಖವಾಗಿ ಈ ಇಬ್ಬರ ಹೆಸರು ಕೇಳಿಬಂದಿತ್ತು, ಒಂದು ಪೀಟರ್ ಮತ್ತೊಬ್ಬ ಸೂರ್ಯ. ಈ ಇಬ್ಬರು ಕಾಟನ್ಪೇಟೆಯ ರೌಡಿ ಶೀಟರ್ಗಳು. ಈ ಹಿಂದೆ ಕೊಲೆ ಪ್ರಕರಣದಲ್ಲಿ, ಡಕಾಯಿತಿ ಪ್ರಕರಣಗಳಲ್ಲಿ ಭಾಗಿಯಾಗಿದ್ರು. ನಿನ್ನೆ ಮಾಜಿ ಕಾರ್ಪೊರೇಟರ್ ರೇಖಾ ಕದ್ರೇಶ್ರವನ್ನ ಕೊಲೆ ಮಾಡಿದಂತಹ ಸಂದರ್ಭದಲ್ಲಿ ಇಡೀ ಏರಿಯಾದ ಜನ ಮಾತನಾಡ್ತಿದ್ರು, ಇಂಥವ್ರನ್ನ ಸುಮ್ಮನೆ ಬಿಡಬಾರ್ದು ಅನ್ನೋ ನಿಟ್ಟಲ್ಲಿ. ಮತ್ತೆ ಯಾವ ರೀತಿಗೆ ವೈಷಮ್ಯವನ್ನ ಸಾಧಿಸಿದ್ರು ಅಂತ ಹೇಳಿದ್ರೆ, ಒಬ್ಬ ಹೆಣ್ಣು ಮಗಳು ಅನ್ನೋದನ್ನ ನೋಡದೆ ಸುಮಾರು 17 ಬಾರಿ ಆಕೆಯ ದೇಹಕ್ಕೆ ಚಾಕುವಿನಿಂದ ಇರಿದು ಕೊಲೆಯನ್ನ ಮಾಡುವ ಕೆಲಸವನ್ನ ಮಾಡಿದ್ರು. ಇಡೀ ಏರಿಯಾವೇ ಇವರ ಮೇಲೆ ಇಡೀ ಶಾಪವನ್ನ ಹಾಕುವ ಕೆಲಸವನ್ನ ಮಾಡ್ತಿದ್ರು. ಪ್ರಕರಣದಲ್ಲಿ ಪ್ರಮುಖವಾಗಿ ಈ ಇಬ್ಬರ ರೋಲ್ ಏನಿತ್ತು, ಇದು ಇವರೇ ಕೂಡ ಈ ಸಂಚಿನಲ್ಲಿ, ಈ ಒಂದು ಷಡ್ಯಂತ್ರದಲ್ಲಿ ಭಾಗಿಯಾಗಿ ಇವರೇ ಪ್ರಮುಖ ರೋಲ್ ಅನ್ನ ನಿಭಾಯಿಸಿದ್ರು. ಹೀಗಾಗಿಯೇ ಪೊಲೀಸರು ತುಂಬಾನೇ ಹುಡುಕಾಟವನ್ನ ನಡೆಸಿದ್ರು. ಸುಮಾರು ನಾಲ್ಕು ತಂಡಗಳು ರಾತ್ರಿ ಹಗಲು ಏನದೆ ಇಡೀ ರಾತ್ರಿ ನಿನ್ನೆಯಿಂದ ಪ್ರಕರಣ ಆದಾಗಿನಿಂದ ಇಲ್ಲಿಯವರೆಗೂ ಹುಡುಕಾಟವನ್ನ ಮಾಡುವ ಕೆಲಸವನ್ನ ಮಾಡ್ತಿದ್ರು. ಇವತ್ತು ಬೆಳಗ್ಗೆ ಹುಸ್ಕೂರಿನಲ್ಲಿ ಒಬ್ಬನನ್ನ
ಅನ್ನ ಸ್ಟೀಫನ್ ಅನ್ನ ಪೊಲೀಸರು ವಶಕ್ಕೆ ಪಡೆದಿದ್ರು ಆ ಸಂದರ್ಭದಲ್ಲಿ ಸ್ಟೀಫನ್ ಒಂದು ಮಾಹಿತಿಯನ್ನ ಕೊಟ್ಟಿದ್ದ ಇವರು ಕಾಮಾಕ್ಷಿ ಪಳ್ಳದ ಕಡೆ ಇದ್ದಾರೆ ಅನ್ನೋದನ್ನ ಅಂದ್ರೆ ಈ ಕೃತ್ಯವನ್ನ ಎಸಗಿದಂತ ಆರೋಪಿಗಳು ಬೆಂಗಳೂರನ್ನ ಬಿಟ್ಟು ಎಲ್ಲೂ ಹೋಗಿರಲಿಲ್ಲ ಬೆಂಗಳೂರನ್ನೇ ಅಡಗು ತಾಣವನ್ನಾಗಿ ಮಾಡ್ಕೊಂಡಿದ್ರು ಮತ್ತೆ ಏನೆಲ್ಲ ಇನ್ಸಿಡೆಂಟ್ ಸ್ಥಳದಲ್ಲಿ ಆಗ್ತಿದೆ ಅನ್ನೋದನ್ನ ತಿಳ್ಕೊಳ್ತಿದ್ರು ಅನ್ನೋ ಬಗ್ಗೆ ಮಾಹಿತಿಗಳು ಗೊತ್ತಾಗ್ತಿದೆ ಇವತ್ತು ಪೊಲೀಸರು ಉಪ್ಪಾರ್ಪೇಟೆ ಪೊಲೀಸ್ ಇನ್ಸ್ಪೆಕ್ಟರ್ ಶಿವಸ್ವಾಮಿ ಮತ್ತೆ ಕಾಟನ್ಪೇಟೆ ಪೊಲೀಸ್ ಇನ್ಸ್ಪೆಕ್ಟರ್ ಚಿದಾನಂದ ಮೂರ್ತಿ ಈ ಇಬ್ಬರು ಕೂಡ ಇವತ್ತು ಇವರು ಇಲ್ಲಿರೋ ಬಗ್ಗೆ ಮಾಹಿತಿಯನ್ನ ಪಡೆದು ಇವರನ್ನ ಅರೆಸ್ಟ್ ಮಾಡಲು ಹೋದಂತಹ ಸಂದರ್ಭದಲ್ಲಿ ಕಾನ್ಸ್ಟೇಬಲ್ಗಳ ಮೇಲೆ ಚಾಕುವಿನಿಂದ ಹಲ್ಲೆಯನ್ನ ನಡೆಸ್ತಾರೆ ಸರೆಂಡರ್ ಆಗುವಂತೆ ಅರೆಸ್ಟ್ ಆಗುವಂತೆ ಇವರಿಗೆ ಸೂಚನೆಯನ್ನ ಕೊಟ್ಟರು ಸಹ ಕ್ಯಾರೆ ಅನ್ನೋದಿಲ್ಲ ಡ್ರಾಗರ್ನಿಂದ ಹಲ್ಲೆಯನ್ನ ನಡೆಸ್ತಾರೆ ಹೀಗಾಗಿ ಆತ್ಮರಕ್ಷಣೆಗಾಗಿ ಪೊಲೀಸರು ಇವರ ಕಾಲಿಗೆ ಗುಂಡನ್ನ ಹಾರಿಸಿದ್ದಾರೆ ಗುಂಡನ್ನ ಹಾರಿಸಿ ಇಬ್ಬರನ್ನ ಅರೆಸ್ಟ್ ಮಾಡುವ ಕೆಲಸವನ್ನ ಮಾಡಿದ್ದಾರೆ ದಿವ್ಯಾ ಇಲ್ಲಿವರೆಗೂ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಷ್ಟು ಜನರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿದ್ದಂತಹ ಅಷ್ಟು ಮಂದಿಯನ್ನು ಕೂಡ ವಶಕ್ಕೆ ಪಡೆಯಲಾಗಿದೆಯಾ ಪ್ರಕರಣದಲ್ಲಿ ಅಧಿಕೃತವಾಗಿ ಇನ್ನೂ ಕೂಡ ಯಾರನ್ನು ಅರೆಸ್ಟ್ ತೋರಿಸಿಲ್ಲ ಆದ್ರೆ ಇದೀಗ ಆತ್ಮರಕ್ಷಣೆಗಾಗಿ ಇವರನ್ನ ಬಂಧಿಸಲು ಹೋದಂತಹ ಸಂದರ್ಭದಲ್ಲಿ ಇದೀಗ ಅವರ ಮೇಲೆ ಕಾಲಿಗೆ ಗುಂಡನ ಹಾರಿಸಿದ್ದಾರೆ ಹೀಗಾಗಿ ಈಗ ಅಧಿಕೃತವಾಗಿ ಇವರನ್ನ ಅರೆಸ್ಟ್ ತೋರಿಸ್ತಾರೆ ಅಂದ್ರೆ ಈ ಪ್ರಕರಣದಲ್ಲಿ ಪೀಟರ್ ಸೂರ್ಯ ಮತ್ತೆ ಸ್ಟೀಫನ್ ಈ ಮೂವರು ಪ್ರಮುಖ ರೋಲ್ಗಳು ಇವರೇ ನಿನ್ನೆ ರೇಖಾ ಕದ್ರೇಶ್ವರ್ ಅವರ ಮೇಲೆ ಚಾಕುವಿನಿಂದ ಇರಿದು ಕೊಲೆ ಮಾಡಿದ್ದು ಇದರ ಜೊತೆಗೆ ಒಳಸಂಚಿನಲ್ಲಿ ಭಾಗಿಯಾದವರನ್ನ ಸಹ ನಿನ್ನೆಯಿಂದ ಹುಡುಕಾಟವನ್ನ ನಡೆಸ್ತಿದ್ದಾರೆ ಮತ್ತೆ ಮಾಹಿತಿಯನ್ನ ಕೊಡೋದು ಮತ್ತೆ ಇವರ ರೋಲ್ ಏನು ಅನ್ನೋದನ್ನ ಈ ಹಿಂದೆಯೇ ನಿನ್ನೆ ಇಡೀ ಪೊಲೀಸರು ವಿಚಾರಣೆಯನ್ನ ನಡೆಸಿ ಅವ್ರನ್ನ ಬಿಟ್ಟು ಕಳಿಸೋ ಕೆಲಸವನ್ನ ಮಾಡಿದ್ರು ಇದೀಗ ಸಂಚಿನಲ್ಲಿ ಪಾಲ್ಗೊಂಡವರ ಮೇಲೂ ಕೂಡ ಇದೀಗ ಪ್ರಕರಣವನ್ನ ದಾಖಲು ಮಾಡೋ ಕೆಲಸವನ್ನ ಮಾಡ್ತಿದ್ದಾರೆ ಆರಂಭದಲ್ಲಿ ನಿನ್ನೆ ಕೇವಲ ಕೊಲೆ ಅಷ್ಟೇ ಅಂತೇಳಿ ಅವರ ಆಪ್ತರು ಅಂದ್ರೆ ಇವರ ರಕ್ತ ಸಂಬಂಧಿ ಒಬ್ರು ದೂರನ್ನ ಕೊಟ್ಟಿರ್ತಾರೆ ಅದರ ಆಧಾರದ ಮೇಲೆ ಐಪಿಸಿ ಸೆಕ್ಷನ್ 302 ಮಾತ್ರ ದಾಖಲು ಮಾಡ್ಕೊಂಡಿರ್ತಾರೆ ಇದೀಗ ಕೊಲೆ ಸಂಚಿನಲ್ಲಿ ಭಾಗಿಯಾದಂತವ್ರು ಅದ್ರ ಜೊತೆಗೆ ಅವರ ವಿವರ ಮತ್ತೆ ಈಗ ಒಳಸಂಚು ಯಾವ ರೀತಿ ನಡೆಸಿದ್ರು ಹಣಕಾಸಿನ ಹಿನ್ನೆಲೆ ಇದೆಲ್ಲವನ್ನು ಕೂಡ ಎಫ್ಐಆರ್ ನಲ್ಲಿ ಉಲ್ಲೇಖ ಮಾಡುವ ಕೆಲಸವನ್ನ ಮಾಡ್ತಾರೆ ದಿವ್ಯ ಓಕೆ ನರಸಿಂಹಮೂರ್ತಿ ಥ್ಯಾಂಕ್ ಯು ನಿಮ್ಮೆಲ್ಲ ಮಾಹಿತಿಗೆ ಸದ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಮೇನ್ ಕಿಂಗ್ ಪಿನ್ಗಳು ಪೀಟರ್ ಮತ್ತು ಸೂರ್ಯ ಮತ್ತು ಪೀಟರ್ ಎಲ್ಲರನ್ನೂ ಕೂಡ ಅರೆಸ್ಟ್ ಮಾಡಿದ್ದಾರೆ ಎಲ್ಲರನ್ನು ಅರೆಸ್ಟ್ ಮಾಡೋ ಮೂಲಕ ತನಿಖೆಯನ್ನು ಮತ್ತಷ್ಟು ಚುರುಕುಗೊಳಿಸ್ತಾರೆ 24 ಗಂಟೆಯಲ್ಲಿ ಮಾಜಿ ಕಾರ್ಪೊರೇಟರ್ ಪಾತಕಿಗಳನ್ನ ಶೂಟ್ ಔಟ್ ಮಾಡೋ ಮೂಲಕವಾಗಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ 24 ಗಂಟೆಯಲ್ಲಿ ಮಾಜಿ ಕಾರ್ಪೊರೇಟರ್ ಪಾತಕಿಗಳ ಶೂಟ್ ಔಟ್ ಆಗಿದೆ ಅತ್ತ ರೇಖಾ ಕದ್ರೇಶ್ ಅವರ ಅಂತ್ಯಕ್ರಿಯೆ ಒಂದು ಕಡೆಯಲ್ಲಿ ಮಾಡಿ ಮುಗಿಸಿದ್ದಾರೆ ಅದರ ಘಟನೆ ನಡೆದ 24 ಗಂಟೆಯ ಒಳಗಾಗಿ ಈ ಆರೋಪಿಗಳನ್ನ ಎಡೆಮೊರೆ ಕಟ್ಟಬೇಕು ಅಂತ ನಿರ್ಧರಿಸಿದಂತಹ ಪೊಲೀಸರು ಫೈನಲ್ಲಿ ಆರೋಪಿಗಳನ್ನ ಸೆರೆ ಹಿಡಿದಿದ್ದಾರೆ ಈಗ ಅವರಿಗೆ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ ನಂತರದಲ್ಲಿ ವಿಚಾರಣೆಯನ್ನ ಆರಂಭ ಮಾಡ್ತಾರೆ